हासन मिक्सी बॉम्ब ब्लास्ट प्रकरण के बिग ट्विस्ट बिग ट्विस्ट नोड़ हासन मिक्सी बॉम्ब ब्लास्ट प्रकरण के ट्विस्ट विवाहित महिले मदुवे निराकरिसिदक्के आकेय हत्येगे संचलन रूपिसलागितंते मिक्सियल्लि स्फोटक इट्टु पार्सल कळिसिद्द आकेय प्रियकर विच्छेदित महिले मदुवेयन्न निराकरिसिद्दे ई ब्लास्ट गे कारण आगिदे पोलिस तनिखे वेळे भयानक सत्य बयलागिदे इन्नु एनेनेल्ल नोडबेकु मदुवेयन्न निराकरिसिद्दक्के आकेयन्न हत्ये माडोदक्के ई रीति मिक्सि गिफ्ट माडि आ मिक्सि ओळगडे ओंदु स्फोटकवन्न इट्टु पार्सल कळिसिकोंडु ई रीतियल्ल आ योचनेगळ थाट्स हेंग बरुत्तप्प गोत्तागल्ल विच्छेदित महिळे अवरु मदुवेयन्न निराकरिसिद्दे ईग ब्लास्ट गे कारण आगिदे अन्नुवंत इवरु ड्रागन फ्रूट कृषि माडि प्रति एकरेगे ಒಂದು ವರ್ಷಕ್ಕೆ 12 ಲಕ್ಷ ಸಂಪಾದನೆ ಮಾಡ್ತಾರೆ ನೀವು ಮಾಡಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಸತ್ಯ ಪೊಲೀಸ್ ತನಿಖೆ ವೇಳೆ ಬಯಲಾಗಿದೆ ಪೊಲೀಸ್ ತನಿಖೆ ವೇಳೆ ಅನೂಪ್ನ ಸಂಚು ಬಯಲಾಗಿದೆ ಮದುವೆಯಾಗಲು ನಿರ್ಧರಿಸಿದ್ದ ಬೆಂಗಳೂರು ಮೂಲದ ಅನೂಪ್ ಹಾಸನದಲ್ಲಿ ಮಿಕ್ಸಿ ಬಾಂಬ್ ಬ್ಲಾಸ್ಟ್ ಆಯ್ತಲ್ಲ ಆ ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿದೆ ಏನಪ್ಪ ವಿಚಾರ ಅಂತ ಹೇಳಿದ್ರೆ ವಿವಾಹಿತ ಮಹಿಳೆ ಇರ್ತಾಳೆ ಆಕೆಗೆ ಮದುವೆ ಮಾಡ್ಕೋ ನನ್ನ ಅಂತ ಅನೂಪ್ ಅನ್ನುವಂತ ವ್ಯಕ್ತಿ ಹಿಂಸೆ ಕೊಡ್ತಾ ಇರ್ತಾನೆ ಅಂತ ಕೇಳ್ತಾ ಇರ್ತಾನೆ ಆಕೆ ಮದುವೆಯನ್ನ ನಿರಾಕರಿಸ್ತಾಳೆ ಆ ಮದುವೆ ನಿರಾಕರಿಸಿದಕ್ಕೆ ಮಿಕ್ಸಿಯಲ್ಲಿ ಸ್ಫೋಟಕವನ್ನ ಇಟ್ಟು ಆ ಮಿಕ್ಸಿನ ಗಿಫ್ಟ್ ರ್ಯಾಪ್ ಮಾಡಿ ಅನೂಪ್ ಕಳಿಸ್ಕೊಡ್ತಾನೆ ಅದು ಎಂತ ಅಂತವರು ಇದ್ದಾರೆ ಅಂತ ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗಿದಂತ ಪ್ರಕರಣ ಗಮನಿಸಿದ್ರಿ ಇದು ಈಗ ಮಿಕ್ಸಿ ಯಾವುದು ಯಾವುದರಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ ಆ ಥಾಟ್ಸ್ ಹೇಗೆ ಬರುತ್ತೆ ಸಚಿನ್ ಶೆಟ್ಟಿ ನಮ್ಮ ಪ್ರತಿನಿಧಿ ಚಿಕ್ಕಮಗಳೂರು ಪ್ರತಿನಿಧಿ ಮಾತನಾಡ್ತಾರೆ ಹಾಸನ ಹಾಗೂ ಚಿಕ್ಕಮಗಳೂರು ಪ್ರತಿನಿಧಿ ಸಚಿನ್ ಸಚಿನ್ ಮಂಗಳೂರಿನ ಒಂದು ಕುಕ್ಕರ್ ಬ್ಲಾಸ್ಟ್ ಪ್ರಕರಣ ಮಾಸೋ ಮುನ್ನವೇ ಒಂದು ಏನು ಹಾಸನದಲ್ಲಿ ಮಿಕ್ಸಿ ಬಾಂಬ್ ಬ್ಲಾಸ್ಟ್ ಪ್ರಕರಣ ಬೆಳಕಿಗೆ ಬಂತು ನಿಜಕ್ಕೂ ಇದೆಲ್ಲ ಒಂಥರ ಆತಂಕವಾದಂಥ ವಿಚಾರ ಏನಾದರೂ ಗಿಫ್ಟ್ ಬಂದರೆ ಆ ಬಾಕ್ಸ್ ಓಪನ್ ಮಾಡಬೇಕಾ ಬೇಡವಾ ಅನ್ನೋಂಥ ಭಯ ಶುರು ಆಗೋಗಿದೆ ಇವಾಗ ಏನು ಹೇಳ್ತೀರಿ ಸಚಿನ್ ಅದರಲ್ಲೂ ಮದುವೆ ನಿರಾಕರಿಸೋದಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಹೆಂಗೆ ಆಲೋಚನೆಗಳು ಬರುತ್ತೋ ಗೊತ್ತಾಗಲ್ಲ ಎಸ್ ಇಂದ್ರ ನಿಜಕ್ಕೂ ಕೂಡ ಏನು 26ನೇ ತಾರೀಕು ನಡೆದಂತ ಒಂದು ಮಿಕ್ಸಿ ಬ್ಲಾಸ್ಟ್ ಪ್ರಕರಣ ಏನಿತ್ತು ಇಡೀ ಹಾಸನ ಜಿಲ್ಲೆನೇ ಒಂದು ರೀತಿ ತಲ್ಲಣ ಮೂಡಿಸಿದೆ ಯಾಕೆಂತಂದ್ರೆ ಮಂಗಳೂರಿನಲ್ಲಿ ಒಂದು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗಿತ್ತು ಆ ಪ್ರಕರಣ ಮಾಸು ಮೊನ್ನೆ ಇಂತ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಕರ್ನಾಟಕಕ್ಕೂ ಕೂಡ ಒಂದ್ ರೀತಿ ಆಗತ್ತ ಅಂತ ಅನಿಸ್ತಾ ಇತ್ತು ಆದ್ರೆ ಪೊಲೀಸರು ಈ ಪ್ರಕರಣವನ್ನು ಬೇಯಿಸುವಂತ ಸಂದರ್ಭದಲ್ಲಿ ಒಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು ಕಾರಣ ಏನು ಅಂತಂದ್ರೆ ಮ್ಯಾಟ್ರಿಮೋನಿಯದಲ್ಲಿ ಪರಿಚಯ ಆದಂತ ಏನು ಮಹಿಳೆ ಏನಿರ್ತಾಳೆ ಅವಳು ವಿವಾಹ ಮಾಡಕ್ಕೆ ಒಪ್ಪೋದಿಲ್ಲ ಹೀಗಾಗಿ ಇದರಿಂದ ಮನನೊಂದಂತ ಬೆಂಗಳೂರು ಮೂಲದ ವ್ಯಕ್ತಿ ಈ ಒಂದು ಘಟನೆ ಮಾಡೋದಕ್ಕೆ ಮುಂದಾಗಿರ್ತಕ್ಕಂಥದ್ದು ಪ್ರಮುಖವಾಗಿ ಈ ಮಹಿಳೆಗೆ ಹಲವಾರು ಬಾರಿ ಏನು ದುಡ್ಡನ್ನು ಕೊಟ್ಟಿರ್ತಾನೆ ಅದೇ ರೀತಿ ಮೂರು ಬಾರಿ ಗಿಫ್ಟ್ ಗಳನ್ನ ಕಳಿಸಿರ್ತಾನೆ ಮೊದಲಿಗೆ ಒಂದು ಸೀರೆನ ಗಿಫ್ಟ್ ಮಾಡಿರ್ತಾನೆ ಆ ಸೀರೆಯಲ್ಲಿ ಸೀರೆಯನ್ನು ಕೂಡ ನಿರಾಕರಿಸ್ತಾಳೆ ನಂತರ ಒಂದು ಸೀರಿಯಲ್ ಸೆಟ್ ಅನ್ನ ಕೂಡ ಕಳಿಸ್ಕೊಡ್ತಾನೆ ಅದನ್ನು ಕೂಡ ನಿರಾಕರಿಸ್ತಾನೆ ಇದನ್ನೆಲ್ಲ ಅರ್ಥಂತ ಏನು ಬೆಂಗಳೂರು ಮೂಲದ ವ್ಯಕ್ತಿ ಏನಿರ್ತಾನೆ ಆತ ಒಂದು ಮಿಕ್ಸಿನ ತೆಗೆದುಕೊಂಡು ಆ ಮಿಕ್ಸಿಗೆ ಒಂದು ಡಿಟೆಕ್ಟರ್ನ ಅಳವಡಿಸಿ ಆ ಯಾಕೆಂತಂದ್ರೆ ಈ ಆ ಮಹಿಳೆಗೆ ಲಕ್ಷಾಂತರ ಹಣವನ್ನ ಈತ ಕೊಟ್ಟಿರ್ತಾನೆ ಅದೇ ರೀತಿ ಅಷ್ಟೇ ಅಲ್ಲದೆ ಮನೆ ಹತ್ರನು ಕೂಡ ಬಂದು ಹಾಸನಕ್ಕೆ ಎರಡು ಅಂದ್ರೆ ಅವರಿಬ್ರು ಮಧ್ಯೆ ಸ್ನೇಹ ಇರುತ್ತೆ ಎಸ್ ಇವರಿಬ್ರು ನಡುವೆ ಸ್ನೇಹ ಪ್ರೀತಿ ಎರಡೂ ಇರುತ್ತೆ ಆದ್ರೆ ಈ ಮಹಿಳೆ ಮದುವೆಗೆ ಒಪ್ಪೋದಿಲ್ಲ ಯಾಕೆಂದ್ರೆ ಈ ಮಹಿಳೆಗೆ ಹಿಂದೆನೆ ಮದುವೆ ಆಗಿ ಈ ಮಹಿಳೆ ಗಂಡನನ್ನು ಬಿಟ್ಟಿರ್ತಾಳೆ ಹೀಗಾಗಿ ಆ ಮಹಿಳೆ ಮದುವೆಗೆ ಒಪ್ಪೋದಿಲ್ಲ ಅಂದ್ರೆ ಸ್ನೇಹ ಪ್ರೀತಿ ಪ್ರತಿದಿನಾನು ಇವ್ರ ನಡುವೆ ಮಾತುಕತೆ ಇದ್ದೇ ಇರುತ್ತೆ ಆದ್ರೆ ಮದುವೆಗೆ ನಿರಾಕರಿಸಿದ ಹಿನ್ನೆಲೆ ಇದರಿಂದ ಕೋಪಿತಗೊಂಡಂತ ವ್ಯಕ್ತಿ ಈ ಒಂದು ಯಾಕೆಂತಂದ್ರೆ ನನಗೆ ಸಿಗದಂತಹ ಈ ಮಹಿಳೆ ಏನಿರ್ತಾರೆ ಬೇರೆ ಯಾರಿಗೂ ಸಿಗ್ಬಾರ್ದು ಮಖ ವಿಕಾರ ಆಗ್ಬೇಕು ಅಥವಾ ಮೃತ ಪಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಆ ಮಹಿಳೆ ಈ ಒಂದು ಕುಕ್ಕರ್ ಆ ಯುವಕ ಏನಿರ್ತಾನೆ ಕುಕ್ಕರಿಗೆ ಡಿಟೆಕ್ಟರ್ ನ ಅಳವಡಿಸಿ ಕೊರಿಯರ್ ಮಾಡ್ತಾರೆ ಮಿಕ್ಸಿಗೆ ಡಿಟೆಕ್ಟರ್ ನ ಅಳವಡಿಸಿ ಕೊರಿಯರ್ ಮಾಡ್ತಾನೆ ಕೊರಿಯರ್ ಮಾಡಿದಂತ ಸಂದರ್ಭದಲ್ಲಿ ತುಂಬಾ ಅವರು ಎರಡು ದಿನಗಳು ಆ ಮಹಿಳೆ ಆ ಒಂದು ಮನೆಯಲ್ಲೇ ಆ ಒಂದು
ಕುಕ್ಕರ್ನ ಇಟ್ಕೊಂಡಿರ್ತಾಳೆ, ಮಿಕ್ಸಿನ ಇಟ್ಕೊಂಡಿರ್ತಾಳೆ. ಆದ್ರೆ ಅನುಮಾನಗೊಂಡಂತ ಆ ಮಹಿಳೆ ಏನ್ ಮಾಡ್ತಾಳೆ, ಇದು ನನಗೆ ಬೇಡ ಅಂತ ಹೇಳ್ಬಿಟ್ಟು ಒಟ್ನಲ್ಲಿ ಈಗ ಕುಕ್ಕರ್ ಮಿಕ್ಸಿ ತಗೊಂಡ್ ಬರೋಕ್ಕೂ ಮುನ್ನ ಅಥವಾ ಉಪಯೋಗಿಸೋಕ್ಕೂ ಮುನ್ನ 100 ಸಲ ಯೋಚನೆ ಮಾಡಬೇಕು ಅಂತ ಸಿಚುಯೇಷನ್ ಇದೆ. ಇವರು ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಿ ಪ್ರತಿ ಎಕರೆಗೆ ಒಂದು ವರ್ಷಕ್ಕೆ 12 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಫ್ರೀಡಂ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.